हलो फ्रेंड्स, वेलकम बैक टू माय चैनल नंबर वन फ्लोटिंग स्टोन्स। फ्रेंड्स, नम भारत देश तुम कड़े मुख्यवा देवस्थान हीगे तेलु कल्लू नोड़े इन इव याके हीगे तेलुत्तिवे गोता। तुम्बा मंदी येनु हेल्तिदारे अंद्रे इवु रामसेतु निर्माण के बड़सिरुव कल्लुगळु एंदु हेल्तिदारे। श्रीरामन वानर सैन्यवु रामसेतुवन्नु निर्मिसुवाग नीरिन मेले कल्लुगळन्नु हाकिद्दरिंद अवु नीरिनल्लि तेलिवे एंदु आ विधवागि रामसेतुवन्नु निर्मिसिद्दारे एंदु हेळुत्तारे। सो आ रामसेतुवेगे उपयोगिसिद कल्लुगळु इवु एंदु अदक्के हीगे तेलुत्तिवे एंदु हेळ्तिद्दारे। आदरे इदु निजवे आगिद्दरे इंदिगू रामसेतु नीरिन मेले तेलुत्ता इरबेकु ताने। अष्टे अल्लदे इन्नु वाल्मीकि रामायणदल्लि ಎಲ್ಲಿಯೂ ಕೂಡ ತೇಲುತ್ತಿರುವ ಕಲ್ಲುಗಳನ್ನು ಉಪಯೋಗಿಸಿ ರಾಮಸೇತುವನ್ನು ನಿರ್ಮಿಸಿದ್ದಾರೆ ಅಂತ ಇಲ್ಲ. ತೇಲುತ್ತಿರುವ ಕಲ್ಲುಗಳ ಬಗ್ಗೆ ರಾಮಾಯಣದಲ್ಲಿ ಎಲ್ಲಿಯೂ ಕೂಡ ಮೆನ್ಷನ್ ಮಾಡಿಲ್ಲ. ಇನ್ನು ಹೇಗೆ ಈ ಕಲ್ಲುಗಳು ತೇಲುತ್ತಿವೆ ಎಂದು ನೀವು ಕೇಳಬಹುದು. ಆದರೆ ಈ ಕಲ್ಲುಗಳು ನ್ಯಾಚುರಲ್ ಆಗಿಯೇ ಫಾರ್ಮ್ ಆಗುತ್ತವೆ. ಹೇಗೆ ಅಂದ್ರೆ, ಅಗ್ನಿ ಪರ್ವತಗಳಿಂದ ಲಾವಾ ಸಮುದ್ರದೊಳಗೆ ಸೇರಿದಾಗ ಲಾವಾ ತಾಪಕ್ಕೆ ಹಬೆ ಫಾರ್ಮ್ ಆಗಿ ಆ ಹಬೆ ಲಾವಾದಲ್ಲಿ ಟ್ರ್ಯಾಪ್ ಆಗಿ ಆ ಲಾವಾ ಗಟ್ಟಿಯಾದಾಗ ಬಂದಿದೆ ಈ ಕಲ್ಲುಗಳು. ಆ ಹಬೆ ಈ ಕಲ್ಲುಗಳಲ್ಲಿ ಬಬಲ್ಸ್ ರೂಪದಲ್ಲಿ ಟ್ರ್ಯಾಪ್ ಆಗಿ ಇರುತ್ತೆ. ಆ ಕಲ್ಲುಗಳಲ್ಲಿ ಗ್ಯಾಸ್ ಟ್ರ್ಯಾಪ್ ಆಗಿ ಇರುತ್ತದೆ, ಆದ್ದರಿಂದ ನೀರಿನಲ್ಲಿ ಅವು ತೇಲುತ್ತವೆ. ಇದೇ ಇದರಲ್ಲಿ ಅಡಗಿರುವ ರಹಸ್ಯ. ನಂಬರ್ 2, ದೀಪಕ್ ಜಾಂಗ್ರಾ. ಒಬ್ಬ ಭಾರತೀಯ ಹುಡುಗನು 11,000 ವೋಲ್ಟ್ ಕರೆಂಟ್ ತನ್ನ ಶರೀರದಿಂದ ಪಾಸಾದರೂ ಸಹಿಸಿಕೊಳ್ಳಬಲ್ಲನು. 500 ಮನೆಗಳಿಗೆ ಪವರ್ ಸಪ್ಲೈ ಮಾಡುವುದಕ್ಕೆ ಎಷ್ಟೊಂದು ವೋಲ್ಟೇಜ್ ಬೇಕೋ ಅಷ್ಟೊಂದು ವೋಲ್ಟೇಜ್ ಅನ್ನು ಸಹಿಸಿಕೊಳ್ಳುತ್ತಾನೆ. ಈ ಹುಡುಗನ ಹೆಸರು ದೀಪಕ್ ಜಾಂಗ್ರಾ. ಈ ಹುಡುಗ ನಮ್ಮ ಭಾರತ ದೇಶದ ಹರಿಯಾಣ ರಾಜ್ಯಕ್ಕೆ ಸೇರಿದ ಹುಡುಗ. ವಯಸ್ಸು 21 ವರ್ಷ. ನೀವೇ ನೋಡಿ, ಕರೆಂಟ್ ಹರಿಯುತ್ತಿರುವ ವೈರನ್ನು ಹೇಗೆ ನಾಲಿಗೆಯಿಂದ ಟಚ್ ಮಾಡುತ್ತಿದ್ದಾನೆ ಅಂತ. ಆದರೂ ಕೂಡ ಏನೂ ಆಗುತ್ತಿಲ್ಲ ಈತನಿಗೆ. ಈ ಶಕ್ತಿ ಆತನಿಗೆ ದೇವರು ಕೊಟ್ಟ ಬಹುಮಾನ ಅಂತ ಆತ ಹೇಳುತ್ತಾನೆ. ಈ ಶಕ್ತಿ ಆತನಿಗೆ ಇದೆ ಎಂದು ಹೇಗೆ ಗೊತ್ತಾಯಿತು ಅಂದ್ರೆ, ಒಂದು ದಿನ ಅವರ ಅಮ್ಮ ಹೀಟರ್ನ ಫಿಕ್ಸ್ ಮಾಡು ಅಂತ ಹೇಳುತ್ತಾರೆ. ಫಿಕ್ಸ್ ಮಾಡುವಾಗ ಈ ಶಕ್ತಿ ಆತನಿಗೆ ಇದೆ ಎಂದು ತಿಳಿದುಕೊಳ್ಳುತ್ತಾನೆ. ನಂಬರ್ 3, ಕಫ್. ಫ್ರೆಂಡ್ಸ್, ಈಗ ನಿಮಗೆ ನಮ್ಮ ಭಾರತ ದೇಶದಲ್ಲಿ ಜನ್ಮಿಸಿದ ಒಂದು ವಿಚಿತ್ರವಾದ ಕರುವನ್ನು ತೋರಿಸುತ್ತೀನಿ. ಆ ಕರು 3 ಕಣ್ಣುಗಳಿಂದ ಹುಟ್ಟಿದೆ. ಅದು ಕೂಡ ಯಾವಾಗಲೂ ಅಲ್ಲ, ಈ ವರ್ಷ ಜನವರಿಯಲ್ಲಿ. ಛತ್ತೀಸ್ಗಢದಲ್ಲಿನ ರಾಜನಂದ್ ಗಾಂವ್ ಎಂಬ ಗ್ರಾಮದಲ್ಲಿ ಒಂದು ಜೆರ್ಸಿ ಹಸು 3 ಕಣ್ಣುಗಳು 4 ಮೂಗಿನ ರಂಧ್ರಗಳಿರುವ ಒಂದು ವಿಚಿತ್ರವಾದ ಕರುವಿಗೆ ಜನ್ಮವನ್ನು ನೀಡುತ್ತದೆ. ಈ ವಿಷಯ ಗೊತ್ತಾದಾಗ ಇನ್ನೂ ಸುಮ್ಮನೆ ಇರ್ತಾರಾ? ಇನ್ನು ಈ 3 ಕಣ್ಣುಗಳಿಂದ ಹುಟ್ಟಿದ ಈ ಕರುವನ್ನು ದೇವರ ಅವತಾರವೆಂದು, ಶಿವನ ಪುನರ್ಜನ್ಮವೆಂದು, ಅದನ್ನು ಪೂಜಿಸುವುದಕ್ಕೆ ದೊಡ್ಡ ಸಂಖ್ಯೆಯಲ್ಲಿ ಜನರು ಅಲ್ಲಿಗೆ ಬರುತ್ತಾರೆ. ಆ ಕರುವಿನ ಆರೋಗ್ಯ ಪರಿಸ್ಥಿತಿಯು ಕೂಡ ತುಂಬಾ ಚೆನ್ನಾಗಿಯೇ ಇದೆ. ಆದರೆ ಇದನ್ನು ಸೂಪರ್ ನ್ಯಾಚುರಲ್ ಥಿಂಗ್ ಎಂದು ಕರೆಯುವುದಕ್ಕೆ ಆಗೋಲ್ಲ. ಯಾಕೆಂದರೆ ಭ್ರೂಣದ ಅಬ್ನಾರ್ಮಲ್ ಗ್ರೋತ್ ಇಂದ ಇಂತಹವು ನಡೆಯುತ್ತವೆ. ಆದರೆ ನಮ್ಮವರು ಇನ್ನು ಸುಮ್ಮನೆ ಬಿಡ್ತಾರಾ? ಆ ಕರುವಿಗೆ ಪೂಜೆಗಳನ್ನು ಮಾಡಿ ತೆಂಗಿನಕಾಯಿ ಕೂಡ ಹೊಡೆದಿದ್ದಾರೆ. ಅಷ್ಟೇ ಅಲ್ಲದೆ ಸುತ್ತಮುತ್ತಲಿನ ಗ್ರಾಮಸ್ಥರೆಲ್ಲರೂ ಕೂಡ ಇದನ್ನು ನೋಡಲು ಬರುತ್ತಾರೆ. ನಂಬರ್ 4, ಬುಲೆಟ್ ಬಾಬಾ. ನಮ್ಮ ದೇಶದಲ್ಲಿ ಅದೆಷ್ಟೋ 1,000 ದೇವಸ್ಥಾನಗಳು ಇದ್ದಾವೆ. ಅವುಗಳಲ್ಲಿ ಯಾವುದೋ ಒಂದು ದೇವರು ಇರುತ್ತಾರೆ, ಅವರಿಗೆ ನಾವು ಪೂಜೆಯನ್ನು ಮಾಡುತ್ತೇವೆ. ಆದರೆ ಈಗ ನಾನು ಹೇಳುವ ಈ ದೇವಸ್ಥಾನದಲ್ಲಿ ಮಾತ್ರ ರಾಯಲ್ ಎನ್ಫೀಲ್ಡ್ ಬೈಕ್ ಇರುತ್ತದೆ. ಆ ದೇವಸ್ಥಾನದಲ್ಲಿ ಬುಲೆಟ್ ಬೈಕನ್ನೇ ಪೂಜಿಸುತ್ತಾರೆ. ಈ ದೇವಸ್ಥಾನವು ಜೋಧ್ಪುರಿಂದ 40 ಕಿಲೋಮೀಟರ್ ದೂರದಲ್ಲಿ ಇರುವ ಬಂಡಾಯಿ ಗ್ರಾಮದಲ್ಲಿ ಇದೆ. ಇಲ್ಲಿ ಭಕ್ತರು ರಾಯಲ್ ಎನ್ಫೀಲ್ಡ್ ಬೈಕನ್ನು ಪೂಜಿಸುತ್ತಾರೆ. ಸುರಕ್ಷಿತವಾದ ಪ್ರಯಾಣಕ್ಕೋಸ್ಕರ ಇಲ್ಲಿ ಪ್ರಾರ್ಥನೆ ಮತ್ತು ಪೂಜೆಗಳನ್ನು ಮಾಡಿ ಪ್ರಯಾಣವನ್ನು ಮುಂದುವರಿಸುತ್ತಾರೆ. ಅಲ್ಲಿನವರು ಈ ಬೈಕ್ಗೆ ಶಕ್ತಿಗಳು ಇವೆ ಎಂದು ನಂಬುತ್ತಾರೆ. 1988 ಓಂಬಣ್ಣ ಎಂಬಾತ ಆತನ ಊರಿಗೆ ಹಿಂತಿರುಗಿ ಬರುತ್ತಿರುವಾಗ ಅಪಘಾತ ಸಂಭವಿಸಿ ಅಲ್ಲಿಯೇ ಮರಣಿಸುತ್ತಾರೆ. ಒಂದು ದೊಡ್ಡ ಮರಕ್ಕೆ ಡಿಕ್ಕಿ ಹೊಡೆದಿದ್ದರಿಂದ ಮರಣಿಸುತ್ತಾರೆ. ಈತನನ್ನು ಓಂ ಸಿಂಗ್ ರಾಥೋಡ್ ಎಂದು ಕೂಡ ಕರೆಯುತ್ತಾರೆ. ಇನ್ನು ಪೊಲೀಸರು ಮಾಹಿತಿಯನ್ನು ತಿಳಿದುಕೊಂಡು ಕೇಸ್ ಫೈಲ್ ಮಾಡಿ ಆ ಬೈಕನ್ನು ತೆಗೆದುಕೊಂಡು ಹೋಗಿ ಪೊಲೀಸ್ ಸ್ಟೇಷನ್ನಲ್ಲಿ ಪೊಲೀಸ್ ಕಸ್ಟಡಿಯಲ್ಲಿ ಇರಿಸುತ್ತಾರೆ. ಆದರೆ ಮುಂದಿನ ದಿನ ಆ ಬೈಕ್ ಪೊಲೀಸ್ ಸ್ಟೇಷನ್ನಲ್ಲಿ ಇರುವುದಿಲ್ಲ. ಮತ್ತೆ ಹುಡುಕಿದಾಗ ಎಲ್ಲಿಯಾದರೆ ಅಪಘಾತ ನಡೆಯಿತೋ ಅಲ್ಲಿಯೇ ಆ ಬೈಕ್ ಇರುತ್ತದೆ. ಇನ್ನೊಂದು ವಿಷಯ ಏನು ಅಂದರೆ, ಪೊಲೀಸರು ಆ ಬೈಕ್ನಲ್ಲಿ ಪೆಟ್ರೋಲನ್ನು ಕೂಡ ತೆಗೆದು ಹಾಕಿರ್ತಾರೆ. ಇನ್ನು ಪೆಟ್ರೋಲ್ ಇಲ್ಲದೆ ಬೈಕ್ ಅಲ್ಲಿಗೆ ಹೇಗೆ ಹೋಯಿತು ಎಂದು ಯಾರಿಗೂ ಅರ್ಥವಾಗುವುದಿಲ್ಲ. ಆಗಿನಿಂದ ಆತನ ಆತ್ಮ ಬೇರೆ ಡ್ರೈವರ್ಸ್ ಅನ್ನು ಕಾಪಾಡುತ್ತಿದೆ ಅಂತ, ಅಪಘಾತಗಳು ಆಗದೆ ಆ ಆತ್ಮವು ನೋಡಿಕೊಳ್ಳುತ್ತಿದೆ ಅಂತ ಹೇಳ್ತಿದ್ದಾರೆ. ಆತನ ಆತ್ಮವನ್ನು ಕೂಡ ನೋಡಿದ್ದೀವಿ ಎಂದು ಅಲ್ಲಿನ ತುಂಬಾ ಮಂದಿ ಹೇಳ್ತಿದ್ದಾರೆ. ಇನ್ನು ಈ ದೇವಸ್ಥಾನದಲ್ಲಿ ಪ್ರಸಾದ ಏನು ಕೊಡ್ತಾರೆ ಗೊತ್ತಾ? ನೀವು ಅಂದುಕೊಂಡ ಹಾಗೆ ಲಡ್ಡುನು ಅಥವಾ ಇನ್ನೇನೋ ಅಲ್ಲ, ಆಲ್ಕೋಹಾಲ್ ಅನ್ನು ಪ್ರಸಾದವಾಗಿ ಹಂಚುತ್ತಾರೆ. ಆದರೆ ಈ ಸ್ಟೋರಿಯಲ್ಲಿ ಎಷ್ಟರ ಮಟ್ಟಿಗೆ ನಿಜವಿದೆಯೋ ಗೊತ್ತಿಲ್ಲ. ಇನ್ನು ಒಂದು ಬೈಕ್ ಹೇಗೆ ಒಂದು ಪ್ಲೇಸ್ ಇಂದ ಮತ್ತೊಂದು ಪ್ಲೇಸ್ ಗೆ ಮಾಯವಾಗುತ್ತದೆ? ನಾನು ಆದರೆ ನಂಬುವುದಿಲ್ಲ. ಆದರೆ ಅಲ್ಲಿನವರು ಈ ಸ್ಟೋರಿಯನ್ನು 100% ನಂಬುತ್ತಿದ್ದಾರೆ.
ನಂಬರ್ ಫೈವ್ ಇದಕ್ಕೆ ಟೈಟಲ್ ನಾನು ಹೇಳುವುದಿಲ್ಲ ಈಗ ಹೇಳುವುದನ್ನು ಶ್ರದ್ಧೆಯಿಂದ ಕೇಳಿಸಿಕೊಂಡು ನೀವೇ ಈ ಸ್ಟೋರಿಗೆ ಒಂದು ಟೈಟಲ್ ಅನ್ನು ಕಮೆಂಟ್ ಬಾಕ್ಸ್ ನಲ್ಲಿ ಕಮೆಂಟ್ ಮಾಡಿ ತಿಳಿಸಿ ದಾನಗಳಲ್ಲಿ ಎಲ್ಲದಕ್ಕಿಂತ ಶ್ರೇಷ್ಠವಾದುದು ಯಾವುದು ಅಂತ ಕೇಳಿದ್ರೆ ಒಬ್ಬೊಬ್ಬರು ಒಂದೊಂದನ್ನು ಹೇಳುತ್ತಾರೆ ನಾನು ಆದರೆ ಅಂಗಾಂಗ ದಾನ ಎಂದು ಹೇಳ್ತೀನಿ ಯಾಕೆಂದರೆ ಸತ್ತು ಹೋದವರು ಕೂಡ ಈ ಲೋಕದಲ್ಲಿ ನಮ್ಮ ಕಣ್ಣುಗಳ ಮುಂದೆ ಇರುವ ಹಾಗೆ ಮಾಡುವುದು ಈ ದಾನವೇ ಅದಕ್ಕೇನೆ ನಾನು ಇದನ್ನು ಶ್ರೇಷ್ಠವಾದುದು ಅಂತ ಹೇಳ್ತಿದ್ದೀನಿ ಆದರೆ ಈ ಅಂಗಾಂಗ ದಾನವನ್ನು ಮಾಡುವುದಕ್ಕೆ ತುಂಬಾ ಮಂದಿ ಮುಂದೆ ಬರುವುದಿಲ್ಲ ಆದರೆ ನಮ್ಮ ದೇಶಕ್ಕೆ ಸೇರಿದ ಜೋಸೆಫ್ ಎಂಬಾತ ಒಂದು ಆಕ್ಸಿಡೆಂಟ್ ನಲ್ಲಿ ಮರಣಿಸಿದರೆ ತನ್ನ ಕೈಗಳನ್ನು ಕಳೆದುಕೊಂಡ ಒಬ್ಬ ಅಫ್ಘಾನಿಸ್ತಾನ ಸೈನಿಕನಿಗೆ ಆ ಕೈಗಳನ್ನು ದಾನ ಮಾಡುತ್ತಾನೆ ಮೇಜರ್ ಅಬ್ದುಲ್ ರಹೀಂ ಎಂಬ ಈತ ಅಫ್ಘಾನಿಸ್ತಾನ್ ಸೋಲ್ಜರ್ ಬಾಂಬ್ ಡಿಸ್ಪೋಸಲ್ ಎಕ್ಸ್ಪರ್ಟ್ 2012 ರಲ್ಲಿ ಒಂದು ಸ್ಫೋಟದಲ್ಲಿ ಕೈಗಳನ್ನು ಕಳೆದುಕೊಳ್ಳುತ್ತಾನೆ ಆ ನಂತರ 3 ವರ್ಷಗಳ ತನಕ ಆತ ತನ್ನ ಅಂಗವೈಕಲ್ಯದಿಂದ ಬಳಲುತ್ತಿರುತ್ತಾನೆ ಆಗ 54 ವರ್ಷ ವಯಸ್ಸಿನ ಕೇರಳಗೆ ಸೇರಿದ ಜೋಸೆಫ್ ಎಂಬಾತ ರಸ್ತೆ ಪ್ರಯಾಣದಲ್ಲಿ ಮರಣಿಸಿದಾಗ ಅಫ್ಘಾನಿಸ್ತಾನ್ ಮೇಜರ್ಗೆ ತನ್ನ ಕೈಗಳನ್ನು ನೀಡಬೇಕಾಗಿ ತೀರ್ಮಾನ ಮಾಡುತ್ತಾರೆ ಯಾಕೆಂದರೆ ಆತನ ಕೊನೆಯ ಕೋರಿಕೆ ತನ್ನ ಶರೀರವನ್ನು ಡೊನೇಟ್ ಮಾಡುವುದು ಇನ್ನು ಆ ಡಾಕ್ಟರ್ ಆ ಸೈನಿಕನಿಗೆ ಆತನ ಕೈಗಳನ್ನು 2018 ರಲ್ಲಿ ಯಶಸ್ವಿಯಾಗಿ ಟ್ರಾನ್ಸ್ಪ್ಲಾಂಟ್ ಮಾಡುತ್ತಾರೆ ಇನ್ನು ನಂತರ ಆ ಸೈನಿಕ ಮರಳಿ ಸೈನ್ಯದಲ್ಲಿ ಸೇರುತ್ತಾರೆ ಇದಕ್ಕೆ ಕೃತಜ್ಞತೆಯಾಗಿ ಜೋಸೆಫ್ ಕುಟುಂಬವನ್ನು ಭೇಟಿಯಾಗುವುದಕ್ಕೆ ಮೇಯರ್ ಅಬ್ದುಲ್ ರಹೀಂ ಪ್ರತಿ ವರ್ಷ ಕೇರಳದಲ್ಲಿನ ಕೊಚ್ಚಿಗೆ ಹೋಗುತ್ತಿದ್ದರು ಅಲ್ಲಿನ ಕುಟುಂಬದವರು ಕೂಡ ಆ ಸೈನಿಕನೊಂದಿಗೆ ಚೆನ್ನಾಗಿ ಕನೆಕ್ಟ್ ಆಗಿದ್ದರು ಆದರೆ 2020 ಫೆಬ್ರವರಿ 19 ರಂದು ಕಾಬೂಲ್ನಲ್ಲಿ ನಡೆದ ಬಾಂಬ್ ಸ್ಫೋಟದಲ್ಲಿ ಈ ಅಫ್ಘಾನ್ ಸೈನಿಕ ಮರಣಿಸುತ್ತಾರೆ